ನಮಸ್ತೆ ವಾಸವಿ ಸಾಹಿತ್ಯ ಕಲಾವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕಗಳ ಸರಣಿ ಕಾರ್ಯಕ್ರಮದಲ್ಲಿ ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ ಓದ್ತಿರುವ ಪುಸ್ತಕ ಪಾರಾಸು ವಿರಚಿತ ನೃಪತುಂಗ ಆ ಕಾರ್ಯಕ್ರಮ ನೂರ ಐವತ್ತೈದನೆಯ ಕಾರ್ಯಕ್ರಮ ನೃಪತುಂಗ ಭಾಗ ಎರಡು ಕಳೆದ ಆ ವಾರದಲ್ಲಿ ನಾವು ನೃಪತುಂಗ ರಾಜ್ಯವನ್ನ ಗೆದ್ದು ಬಂದದ್ದು ಮತ್ತು ಅವನಿಗೆ ಪುತ್ರೋತ್ಸವದ ಎರಡು ಸಂಭ್ರಮಗಳ ಸಂಭ್ರಮಗಳನ್ನು ಆಚರಿಸುವುದನ್ನು ನೋಡಿದ್ದೆವು ಅಲ್ಲಿಂದ ಮುಂದುವರಿದ ಭಾಗ ಈ ಸಾರ್ವತ್ರಿಕ ಸಂಮೋದದ ನಡುವೆ ಗಂಭೀರವಾಗಿದ್ದ ಮಗ ಒಂದೇ ಚಕ್ರವರ್ತಿಯ ಮೋಘವರ್ಷ ನೃಪತುಂಗ ದೇವನದು ಸಾಮಂತರು ಮಾಂಡಲಿಕರು ನಗರ ಮುಖ್ಯರು ಆಪ್ತೇಷ್ಟರು ತಂದು ಕೊಡುವ ಮೆಚ್ಚುಗಾಣಿಕೆಗಳನ್ನು ಸ್ವೀಕರಿಸುತ್ತಾ ಒಡ್ಡೋಲಗದಲ್ಲಿ ಕುಳಿತ ಚಕ್ರವರ್ತಿಗಳ ಮುಖ ಶಾಂತವಾಗಿದ್ದರೂ ಪ್ರಸನ್ನವಾಗಿಲ್ಲ ಮಧ್ಯಾಹ್ನದ ಬಿಸಿಲಿಗೆ ತೆಳುವಾದ ಸಣ್ಣ ಮೋಡ ಅಡ್ಡವಾದಂತೆ ಅರ್ಥವಾಗದ ಗಂಭೀರತೆಯ ಛಾಯೆ ಆ ವಿಶಾಲ ಸುಂದರ ರಾಜವದನವನ್ನು ಆಚ್ಛಾದಿಸಿರುವುದು ಎಲ್ಲರಿಗೂ ಕಾಣುವಂತಿದೆ ಅದರಿಂದಾಗಿ ನೋಡುವವರ ಉತ್ಸಾಹಕ್ಕೂ ಕೊಂಚ ಉಸಿರು ತಡೆದಂತಾಗುತ್ತದೆ ಎಲ್ಲರ ಹೃದಯಕ್ಕೂ ಸಣ್ಣ ಕೊರಗು ಹೀಗೇಕೆ ಆದರೆ ಏಕೆಂದು ಕೇಳುವ ಧೈರ್ಯ ಮಾತ್ರ ಯಾರಿಗೂ ಇಲ್ಲ ಒಡ್ಡೋಲಗದಲ್ಲಿ ಇದ್ದಾಗಿನ ಗಂಭೀರತೆಯೇ ಜನ್ಮೋತ್ಸವದ ನಿಮಿತ್ತ ಏರ್ಪಡಿಸಿದ ಆನಂದ ನಾಟ್ಯೋತ್ಸವದಲ್ಲಿ ಭಾಗವಹಿಸಿದಾಗಲೂ ರಾತ್ರಿ ಗೋವಿಂದ ಚಕ್ರವರ್ತಿಗಳ ಸಾಲು ವಿಜಯದ ಸ್ಮಾರಕವಾಗಿ ನಿರ್ಮಿಸಿದ ವಿಜಯೇಶ್ವರಾಲಯದಲ್ಲಿ ನೃಪತುಂಗ ಚಕ್ರವರ್ತಿಗಳೇ ತಮ್ಮ ಗುರುಜಿನ ಸೇನಾಚಾರ್ಯರಿಗೆಂದು ನಿರ್ಮಿಸಿದ ವೃಷಭ ತೀರ್ಥಂಕರರ ಬಸದಿಯಲ್ಲಿ ನಡೆದ ವಿಶೇಷ ಪೂಜೆಯ ಆರತಿ ಪ್ರಸಾದ ಸ್ವೀಕರಿಸುವಾಗಲಂತೂ ಚಕ್ರವರ್ತಿಯ ಮಗವನ್ನು ಕವಿದ ಗಂಭೀರತೆಯನ್ನು ತೂರಿ ಬಂದ ಏನೋ ಕಾತರ ಭಾವ ಕಣ್ಣಲ್ಲಿ ಹೊಳೆಯಿತು ಪ್ರಸಾದ ಸ್ವೀಕಾರ ಮಾಡಿದ ಬಳಿಕ ಚಕ್ರವರ್ತಿಗಳು ಪ್ರಭೋ ನಿನ್ನ ದೈ ಇರಲಿ ಕೈ ಬಿಡಬೇಡ ಎಂದು ಬೇಡಿದಾಗ ಇತರರಿಗೆ ಅರಿವಾಗದಿದ್ದರೂ ಬಳಿಯಲ್ಲಿ ನಿಂತ ಮಹಾರಾಜ್ಯಿಗೆ ಅವರ ಮಾತಿನ ಆಳದಲ್ಲೆಲ್ಲೋ ಕಂಬನಿಯ ಎಳೆ ಜಿನುಗುತ್ತಿರುವುದು ಕೇಳಿಬಂದು ಆಶ್ಚರ್ಯವಾಯಿತು ಅದರ ಸುತ್ತ ಕವಿದ ಪರಿವಾರದ ನಡುವೆ ಮಾತನಾಡಲಾರದೆ ಮಾತನಾಡಲಾಗಲಾರದೆ ಸುಮ್ಮನಾದರು ಪೂಜೆ ಮುಗಿಸಿಕೊಂಡು ಅರಮನೆಗೆ ಹಿಂದಿರುಗಿದ ಮೇಲೂ ಅದೇ ಭಾವವೇ ಏರುಳು ಬಲಿತು ಅರಮನೆಯನ್ನು ಆವರಿಸಿದ ಉತ್ಸವದ ಗದ್ದಲ ಶಾಂತವಾದ ಮೇಲೆ ಅಂತಃಪುರದ ಏಕಾಂತತೆಯಲ್ಲಿಯಾದರು ಚಕ್ರವರ್ತಿಯ ಮೊಗದ ಮೇಲೆ ಪ್ರಸನ್ನತೆ ಮೂಡಿ ಆನಂದದ ಬೆಳಕು ಹೊಳೆಯಬಹುದು ಎಂದು ಭಾವಿಸಿದ್ದರು ಮಹಾರಾಣಿ ಲಕ್ಷ್ಮೀದೇವಿ ಗೆದ್ದು ಬಂದ ಪತಿಗೆ ಬಹುದಿನದಿಂದ ಬಯಸಿದ ಬಯಸಿ ನೋಡಿದ ಪುತ್ರೋತ್ಸವದ ಮೆಚ್ಚುಗೆ ನಲಿಯಬೇಕೆಂದಿದ್ದ ಮಹಾರಾಜ್ಞಿಯ ಹೃದಯ ಚಕ್ರವರ್ತಿಗಳ ಈ ಭಾವ ವೈಪರೀತ್ಯವನ್ನು ಕಂಡು ಖಿನ್ನವಾಯಿತು ಸಹಜವಾಗಿಯೂ ಚಕ್ರವರ್ತಿ ಗಂಭೀರ ಸ್ವಭಾವದವರು ಬಾಲ್ಯದ ಸಾಲು ಸಂಕಷ್ಟ ಅವರ ಚಿತ್ತದ ಚಪಲತೆಯ ಚಪಲತೆಯನ್ನು ತೊಳೆದು ಆಳವಾಗಿ ಮೂಡಿತ್ತು ಕ್ರೋಧವಾಗಲಿ ನಗುವಾಗಲಿ ಸ್ನೇಹವಾಗಲಿ ದ್ವೇಷವಾಗಲಿ ಪ್ರೇಮವಾಗಲಿ ವಿರಸವಾಗಲಿ ಯಾವುದೋ ಮಿಂಚಿನಂತೆ ಚೆಲ್ಲುವುದಿಲ್ಲ ಎಣ್ಣೆ ತುಂಬಿದ ದೀಪದ ಕುಡಿಬೆಳಕಿನಂತೆ ಸ್ಥಿರವಾಗಿ ಉಗ್ರತೆ ಇಲ್ಲದೆ ಹೊಳೆಯುತ್ತದೆ ಸಂಯಮದ ಹತೋಟಿಯಲ್ಲಿ ಗಂಡು ಮಗುವಾಗಬೇಕು ಮನೆಗೆ ರಾಜ್ಯಕ್ಕೆ ಮನಕ್ಕೆ ದಿಕ್ಕು ತೋರಿಸುವ ಧ್ರುವತಾರೆಯಂತ ಪುತ್ರನಾಗಬೇಕು ಎಂಬ ಆಕಾಂಕ್ಷೆ ಚಕ್ರವರ್ತಿಗಳಲ್ಲಿ ಎಷ್ಟು ಪ್ರಬಲವಾಗಿತ್ತೆಂದು ಲಕ್ಷ್ಮೀದೇವಿ ಬಲ್ಲಳು ಬಲ್ಲರು ಇಂದು ಆ ಬಯಕೆ ತೀರಿದ ದಿನವಾದರೂ ಕೊಂಚ ಆ ಸಮಯವನ್ನು ಮರೆತು ನಗಬಾರದೆ ಎಣ್ಣೆ ತುಂಬಿದ ಬತ್ತಿಯ ಕಾಳಿಕೆಯನ್ನು ಒರೆಸಿ ಮೇಲೆತ್ತಿ ಮೇಲೆತ್ತಿದಾಗಲಾದರೂ ದೀಪ ಹೆಚ್ಚಿನ ಬೆಳಕು ಮುಕ್ಕಳಿಸಬಾರದೆ ಎನಿಸಿ ವ್ಯತೆಯಾಯಿತು ಮಹಾರಾಜ್ಞಿಗೆ ತೊಟ್ಟಿಲ ಚಿನ್ನದ ಸರಪಳಿಯನ್ನು ಹಿಡಿದು ತೊಟ್ಟಿಲಲ್ಲಿ ಮಲಗಿದ್ದ ಮಗುವ ಮಗವನ್ನೇ ದಿಟ್ಟಿಸುತ್ತಾ ನಿಂತ ಪತಿಯ ಬಳಿ ಸಾರಿ ದೊರೆಗಳ ಮನಸ್ಸಿಗೆ ಒಪ್ಪಿಗೆಯಾದನೇ ಮಗ ಎಂದು ಕೇಳಿದರು ಕೇಳಲೋ ಬೇಡವೋ ಎಂಬಂತೆ ಹಸಿದವನಿಗೆ ಅಮೃತಾನ್ನವನ್ನಿಟ್ಟು ಅದು ರುಚಿಯಾಯಿತೇ ಎಂದು ಕೇಳಬಹುದೇ ಲಕ್ಷ್ಮಿ ಪ್ರೇಮ ಸ್ನೇಹಗಳು ಸಮಸಮವಾಗಿ ಬೆರೆತು ಕೋಮಲ ಮಧುರ ಕೋಮಲವಾದ ಧ್ವನಿಯಲ್ಲಿ ಕೇಳಿದರು ಚಕ್ರವರ್ತಿಗಳು ಹ್ಮ್ ತುಂಬಿದ ಹೊಟ್ಟೆಗೆ ಕದನ್ನ ಬಡಿಸದಂತಿದೆ ಏಕೆ ನಿಮ್ಮ ಮುಖವನ್ನೇ ಕನ್ನಡಿಯಲ್ಲಿ ನೋಡಿಕೊಂಡು ಅದನ್ನೇ ಕೇಳಿ ನಿನ್ನ ಕಣ್ಣುಗಳಿರುವಾಗ ಕನ್ನಡಿ ಏಕೆ ಲಕ್ಷ್ಮಿ ಇದು ಮಾತು ಮರೆಸುವ ಮಾತು ನನ್ನಲ್ಲೂ ಮುಚ್ಚುಮರೆಯೇ ಮುಚ್ಚುಮರೆ ಅದು ನಿನ್ನಲ್ಲೇ ಸಾಧ್ಯವೇ ಲಕ್ಷ್ಮಿ ಓಲಿದ ಹೆಣ್ಣಿನ ಹೃದಯಕ್ಕೆ ಅರಿವಾಗದಿರುವ ಸೂಕ್ಷ್ಮ ಭಾವವೂ ಇದೆಯೇ ಇದನ್ನೇ ನಾವು ಮಾತು ಮರೆಸುವ ಮಾತು ಎಂದದ್ದು ಹೇಳಲು ಇಷ್ಟವಿಲ್ಲವಾದರೆ ಕೇಳುವುದಿಲ್ಲ ಮಹಾರಾಣಿಯವರು ರಾಜಮಾತೆ ಕೇಳಬಾರದು ಹೇಳಿ ಎನ್ನಬೇಕು ಸ್ನಾ ಸ್ಥಾನೋಚಿತವಾದ ಪ್ರಯೋಗವಾಗಿದ್ದರೆ ಸೌಂದರ್ಯಕ್ಕೆ ಕುಂದಾಗುವುದು ದೇವಿ ಸೌಂದರ್ಯಕ್ಕೆ ಕುಂದು ಚಿ ಅದು ಸೌಂದರ್ಯದ ಸಾಕಾರ ಸ್ವರೂಪವಾದ ಸ್ತ್ರೀಯಿಂದ ಆಗಬಾರದು ಚಕ್ರವರ್ತಿಗಳು ಲಘು ಹಾಸ್ಯದಿಂದ ಹೇಳಿದರು ಧ್ವನಿಯಲ್ಲಿ ತೇಲಿ ಬರುವ ಕೇದವನ್ನು ಹುದುಕುತ್ತಾ ಆ ಪ್ರಯತ್ನದ ಅರಿವಾಗಿ ಮಹಾರಾಣಿಯ ಕರುಳು ಇರಿದಂತಾಯಿತು ಸೆಟ್ಟಾಗಿ ಇಂದು ನಿಮಗೇನಾಗಿದೆ ಎಂದು ನೇರವಾಗಿ ಕೇಳಬೇಕೆನಿಸಿದರೂ ಸಲಿಗೆಯಾಗಿ ಪರಿಣಮಿಸದ ಸ್ನೇಹಕ್ಕೆ ಅದು ಸಾಧ್ಯವಾಗಲಿಲ್ಲ ಬಯಕೆ ಸಲ್ಲಿಸಿದ ಹೆಣ್ಣಿಗೆ ಬಾಡಿದ ಮೊಗದ ನೋಟವೇ ಉಡುಗರೆ ಆದರೆ ಸೌಂದರ್ಯ ಭಂಗವಾಗುವುದಿಲ್ಲವೇ ಪ್ರಭು ಉದುಗಲಾಗದ ವ್ಯಥೆಯನ್ನು ಕಣ್ಣಲ್ಲಿ ಕಂಬನಿಯಾಗಿ ತುಂಬಿ ಕೇಳಿದರು ಮಹಾರಾಣಿ ಆಕೆಯ ಖಿನ್ನವಾದ ಮೊಗವನ್ನು ನೋಡಿ ಚಕ್ರವರ್ತಿಯ ಮೊಗದ ಮೇಲೆ ಮೂಡಿದ ತೋರಿಕೆಯ ನಡುವಡಗಿ ಅದು ಉಸಿರು ಸೋಕಿದ ಕನ್ನಡಿಯಂತೆ ದುಃಖ ಮಲಿನವಾಯಿತು ಉತ್ತರಿಯದ ಕುಡಿಯಿಂದ ಮಹಾರಾಣಿಯ ಕಾಡಿಗೆ ಕಣ್ಣಿನ ಅಂಚಿನಲ್ಲಿ ಮಿಂಚಿದ ಅಶ್ರುಜಲವನ್ನು ತೊಡೆದು ಹೇಳಿದರು ಈ ಅಷ್ಟು ಜಲ ನಾನೇನು ಮೆಚ್ಚಿಕೊಡಲಿ ಹೇಳು ಲಕ್ಷ್ಮಿಯ ಕೇಳಬಹುದಾದರೆ ದೊರೆಗಳ ಮನಸ್ಸಿಗೆ ದೊರೆಗಳಿಗೆ ಹೇಳುವ ಮನಸ್ಸಿದ್ದರೆ ಎರಡೂ ಉಂಟು ಹಾಗಾದರೆ ಎಲ್ಲರೂ ಸಂತೋಷದಿಂದ ಇರುವಾಗ ನಿಮ್ಮ ಮನಸ್ಸಿಗೇನು ದುಗುಡದ ಯಾತನೆ ಬಿಗಿದ ಮೊರೆಗೇನು ಕಾರಣ ಅಷ್ಟಕ್ಕಾಗಿ ಇಷ್ಟು ಕಾತರವೇ ಇನ್ನೇತಕ್ಕೆ ಕಾತರ ಪಡಲಿ ನಿಮ್ಮ ಮೊಗದ ನಗೆ ನನ್ನ ಬಾಳ ಸೌಭಾಗ್ಯವಲ್ಲವೇ ರವಿ ಮೂಡದೆ ಬಿಸಿಲು ಎಲ್ಲಿಂದ ಬೆಳಗುವುದು ಹೇಳಿ ಅದೇನು ಚಿಂತೆ ಎಂದು ನನಗೆ ಹೇಳಬಾರದು ನಿಮ್ಮ ಹೃದಯದ ಸಾಮ್ರಾಜ್ಯ ಲಕ್ಷ್ಮಿ ಆದರೂ ಚಿಂತೆ ಸಂಕ್ರಾಂತಿಯ ಎಳ್ಳು ಬೆಲ್ಲವಲ್ಲ ಲಕ್ಷ್ಮಿ ಅದನ್ನು ಹಂಚಬಾರದು ಪಡೆದವನು ಭೋಗಿಸಬೇಕು ಅದಕ್ಕೆ ಸುಮ್ಮನಿದ್ದೆ ನಿನಗೆ ಹೇಳಬಾರದು ಎಂದಲ್ಲ ಎಲ್ಲದರಲ್ಲೂ ನಿಮ್ಮೊಂದಿಗೆ ಸಪ್ತಪದಿ ನಡೆದವಳು ನಾನು ಹೇಳಿದೊರೆ ಅಪ್ರಿಯ ವಿಷಯವನ್ನು ಹೇಳ ಕೇಳಲು ಇಷ್ಟು ಕಾತುರವೆ ನಿಮ್ಮ ದುಃಖ ಭಾರವಾದ ಮುಖದರ್ಶನಕ್ಕಿಂತ ಹೆಚ್ಚಿನ ಅಪ್ರಿಯ ವಿಷಯ ಬೇರಾವುದು ಇಲ್ಲ ಅದೇನು ಹೇಳಿ ದುಃಖದ ವಿಷಯವಾದರೆ ಕಂಬನಿ ತೊಡೆಯಲು ನೀವು ಬಳಿ ಇರುವಾಗಲೇ ಕೇಳುವುದೇ ಮೇಲು ಈ ದಿನ ಪ್ರಾತಃ ಕಾಲ ಆ ಸ್ಥಾನ ಜೋಯಿಸಲು ಹೇಳಿದರು ಯಾರು ಗೋಯಲ ಗೋಲೆಯ ಭಟ್ಟರೆ ಹ್ಮ್ ಏನೆಂದು ಹೇಳಿದರು ಜಿಗಿಲು ತುಂಬಿದ ಧ್ವನಿಯಿಂದ ಕೇಳಿದರು ಮಹಾರಾಣಿ ರಾಜಕುಮಾರ ಅಲ್ಪಾಯುಷಿಯೇ ಹ್ಮ್ ಹ್ಮ್ ಆ ಭೀತಿ ಇಲ್ಲ ಅಪ್ಪ ಏನು ಹೇಳಿದರು ಎಂದು ಹೆದರಿದ್ದೆ ಹಾಗಾದರೆ ಮತ್ತೇನು ರಾಜಕುಮಾರನ ಜನ್ಮಕಾಲದ ಶಕುನ ಗ್ರಹಗತಿಗಳನ್ನು ನೋಡಿದರೆ ರಾಜಕುಮಾರನಿಂದ ರಾಜ್ಯಕ್ಕೆ ಅಶುಭ ಸಂಖ್ಯೆ ಬರುತ್ತದೆ ಎಂದರು ಆ ನಿಜವೇ ನಿಜ ಲಕ್ಷ್ಮಿಯ ಗೋಲಯ ಭಟ್ಟರು ಎಂದಾದರೂ ಸುಳ್ಳಾಡುವುದನ್ನು ಕೇಳಿದೆಯೇ ದೊರೆಗಳಾಡಿದ ಮಾತು ಕೇಳಿ ಮಹಾರಾಣಿಯ ತಲೆಯ ಒಳಗೆ ಗೊಡ್ಡ ಕವಿದಂತೆ ಪಾತಾಳ ಕಿಳಿತು ಹೋದರು ಒಳಗೊಳಗೆ ಕಂಬನಿಯಾಳದೊಳಗೆ ಆಳದೊಳಗೆ ಧ್ವನಿಯನ್ನು ಬಲವಂತವಾಗಿ ಹೊರಗೆಳೆದು ನಿರಾಶೆಯಿಂದ ಕ್ಷೀಣವಾದ ಬಿರುಸಾದ ಧ್ವನಿಯಿಂದ ಹೇಳಿದರು ಮೊದಲು ಹೆದರಿದುದೇ ನಿಜವಾಗಿದ್ದರೆ ಚೆನ್ನಾಗಿತ್ತು ಈ ಮಾತು ಕೇಳಿ ಚಕ್ರವರ್ತಿಗಳ ಹೃದಯಕ್ಕೆ ಕಶಾಘಾತವಾದಂತೆ ತಲ್ಲಣಿಸಿತು ತಾಯಿಯ ಬಾಯಿನ ಈ ಮಾತು ಬರಬಾರದು ಚಿ ಹಾಗಾಡ ಹಾಗಾಡಬಾರದು ಲಕ್ಷ್ಮಿಯ ಬಯಸಿ ಬಯಸಿ ಕರುಳುರಿಯುವ ಕೂರಸಿಯನ್ನು ಹಳದಂತಾಯಿತು ಏಕೆ ಲಕ್ಷ್ಮಿಯ ಈ ರಾಜ್ಯವನ್ನು ಕಾಪಾಡಲೆಂದು ಮಗನನ್ನು ಬಯಸಿದೆ ಹರಕೆ ಹೊತ್ತು ವ್ರತ ಮಾಡಿದೆ ರಾಜ್ಯಕ್ಕೆ ಕಂಟಕನಾಗಲು ಎಂದಲ್ಲ ಇದೇನೆ ನಾನು ಪಡೆದ ಸೌಭಾಗ್ಯ ವಿಧಿಗಿಷ್ಟು ಸಿಟ್ಟೆ ನನ್ನ ಮೇಲೆ ಇಂಥ ಮಗುವನ್ನು ಪಡೆದು ಪ್ರಜೆಗಳಿಗೆ ಹೇಗೆ ಮೊಗ ತೋರಿಸಲಿ ಓಲೆಯ ಭಟ್ಟರು ಹೇಳಿದದನ್ನು ಕೇಳಿದಾಗ ನನಗೂ ಹಾಗೆ ಅನ್ನಿಸಿತು ಆದರೆ ಅದಾವುದನ್ನು ಅಷ್ಟು ಹಚ್ಚಿಕೊಳ್ಳಬಾರದು ಲಕ್ಷ್ಮಿ ಬರುವುದೆಲ್ಲ ನಾವು ಅನುಭವಿಸಬೇಕೇ ಅನುಭವಿಸಬೇಕೆಂದೇ ಬರುತ್ತವೆ ಹೊರತು ಮನೋವ್ಯತೆ ಮಾಡಿಕೊಂಡು ಕೊರಗುವುದಕ್ಕಲ್ಲ ಸುಖ ದುಃಖಗಳು ಅಭ್ಯಾಗತರಂತೆ ಒಬ್ಬರು ಬಂದರೆಂದು ಹಿಂಗ್ ಹಿಗ್ಗೇಕೆ ಮತ್ತೊಬ್ಬರು ಬಂದರೆಂದು ಕೊರಗೇಕೆ ಬರುವುದು ಬರಲಿ ನಮ್ಮ ಕರ್ತವ್ಯವನ್ನು ಮಾತ್ರ ನಾವು ಮಾಡೋಣ ಕಾಪಾಡುವ ದೈವವೇ ದೈವೇ ಕಾಡುವ ಪಿಡುಗಾದಾಗ ಏನು ಮಾಡುವುದು ಕಾಡುವ ಪಿಡುಗು ದೈವದ ಅವತಾರವೆಂದು ನಾವು ನಂಬಿ ನಿಲ್ಲುವುದು ದೈವವನ್ನೇ ಬೇಡಿ ಪಡೆದನಲ್ಲ ಈಗ ಇನ್ನಾವ ದೈವ ಪರಿಹಾರವಿಲ್ಲದ ದುಃಖವಾವುದು ಜಗತ್ತಿನಲ್ಲಿ ಇಲ್ಲ ಲಕ್ಷ್ಮಿಯ ಅಂದರೆ ಈ ಅಶುಭ ಭೀತಿಗೂ ಪರಿಹಾರವಿದೆಯೇ ಇದೆ ಏನು ಪರಿಹಾರ ಏನು ಮಾಡಬೇಕು ಯಾವ ಗೃಹ ಶಾಂತಿ ತಡೆಯಲಾರದೆ ಆತುರದಿಂದ ಕೇಳಿದರು ಮಹಾರಾಣಿ ಸರಿಯಾಗಿ ಯೋಚನೆ ಮಾಡಿ ಹೇಳುವುದಾಗಿ ಹೇಳಿದರು ಇರಬೇಕು ಪ್ರಭು ಅವರ ಲೆಕ್ಕಾಚಾರ ತಪ್ಪಿರಬಹುದು ನಿಮ್ಮ ಮಗ ನಿಮ್ಮ ಮಗ ಎಂದೂ ರಾಜ್ಯ ಕಂಟಕನಾಗಲಾರ ನಿಜ ಲಕ್ಷ್ಮಿಯ ನಿನ್ನಂತ ತಾಯಿಯ ಮಗ ಕೆಟ್ಟವನಾಗಲಾರ ನನಗಿರುವ ಭರವಸೆ ಅದೇ ಪ್ರಭು ನಿಮ್ಮ ಬಾಯಿಯ ಹರಕೆ ನಿಜವಾಗಲಿ ನನ್ನ ಹರಕೆಗಿಂತ ನಿನ್ನ ಬಯಕೆಗೆ ಹೆಚ್ಚು ಬಲ ಲಕ್ಷ್ಮಿಯ ರಾಜ್ಯಕ್ಕೆ ರಕ್ಷಕನಾಗಬೇಕೆಂದು ಮಗನನ್ನು ಬಯಸಿದೆ ಅದು ಸಾರ್ಥಕವಾಯಿತು ಆ ಮಗ ರಾಜ್ಯಕ್ಕೆ ರಕ್ಷಕನಾಗುವ ನಾಗುವಂತಾಗಲಿ ಎಂದು ಬಯಸು ಅದು ಸಫಲವಾಗುತ್ತದೆ ಹೆಣ್ಣಿನ ಬೇಡಿಕೆ ಬಹುಬೇಗ ದೇವರ ಕಿವಿ ಸೇರುತ್ತದೆ ನಿಮ್ಮಂಥವರ ಕೈ ಹಿಡಿದ ಪುಣ್ಯದ ಫಲವಿರಬೇಕು ಅದು ಹ್ಮ್ ಹಾಗಲ್ಲ ಲಕ್ಷ್ಮಿಯ ನಿನ್ನ ಕೈ ಹಿಡಿದುದು ನನ್ನ ಪುಣ್ಯ ಒಂದು ಗಳಿಗೆ ಎಲ್ಲೋ ಕತ್ತಲಲ್ಲಿ ಅಲೆಯುತ್ತಿದ್ದೆ ನೀನು ಬೆಳಕು ತೋರಿಸಿದೆ ಯಾವ ಬೆಳಕು ಏನು ಕತ್ತಲೆ ಬಯಸಿ ಪಡೆದ ಮಗ ಇಂಥವನಾಗಬಹುದೆಂದು ಕೇಳಿ ತಂದೆತನದ ಕಾವಳದಲ್ಲಿ ತೊಳಲುತ್ತಿದ್ದೆ ನಿನ್ನಂತೆ ತಾಯಿಗಿಂತ ಹೆಚ್ಚಾಗಿ ಮಹಾರಾಣಿಯಂತೆ ಚಿಂತಿಸಲಿಲ್ಲ ಮೋಹದ ಕತ್ತಲ ಕಾಡಿನಲ್ಲಿ ಅಲೆಯುತ್ತಿದ್ದೆ ಕರ್ತವ್ಯದ ಬೆಳಕು ತೋರಿಸಿದೆ ನಿನ್ನಂತ ಮಹಾರಾಜ್ ದೊರೆತ ಈ ರಾಜ್ಯಕ್ಕೆ ದೇವಿ ಪತ್ನಿಯ ಮೇಲಿನ ಅಭಿಮಾನ ಪ್ರೇಮದಿಂದ ಚಕ್ರವರ್ತಿಗಳ ಮುಖ ಗೆಲುವಾಗಿ ಹೊಳೆಯಿತು ಕಾಂತಿ ತುಂಬಿದ ದೊರೆಯ ಮೊಗವನ್ನು ಕಂಡು ಮಹಾರಾಣಿಯ ಗೆದೆಯ ದುಗುಡವು ಮರೆಯಾಯಿತು ತಾವು ಗೆಲುವಾಗಿ ಮೃದುವಾಗಿ ನಕ್ಕು ಹೇಳಿದರು ಮಹಾರಾಜರು ಮಾಗದರ ಅನ್ನ ಕಸಿಯುವ ಯೋಚನೆ ಮಾಡುವಂತಿದೆ ಏಕೆ ಅರತರೆ ಹೊಗಳಲು ನಿಂತ ಮೇಲೆ ಒಂದಿ ಮಗರ ಮಾಗದರೇಕೆ ಪ್ರಭು ಶಕಟಾಯನರು ಜನಸೇನಾಚಾರ್ಯರು ನನಗೆ ಕಾವ್ಯಾಭ್ಯಾಸ ಮಾಡಿಸಿದ್ದು ಸಾರ್ಥಕವಾಗಲಿಲ್ಲ ನಿನ್ನಂತ ಶಿಷ್ಯಳು ಸಿಕ್ಕಿದ್ದರೆ ಚೆನ್ನಾಗಿತ್ತು ಹೋಗಲಿ ನನ್ನ ಮಗನಂತೂ ದೊರೆಗಳಿಗೆ ಮೆಚ್ಚಾಗಲಿಲ್ಲ ನಾನಾದರೂ ಒಪ್ಪಿಗೆಯಾದನಲ್ಲ ನನ್ನ ಭಾಗ್ಯ ಒಪ್ಪಿಗೆ ನನ್ನ ಮಗಳಿಗಾಗಿ ನಂದಿವರ್ಮ ನಿನ್ನ ಮಗಳಿಗಾಗಿ ನಂದಿವರ್ಮ ಹುಚ್ಚಾಗಿ ಅಲೆದು ಮರೆತು ಹೋಯಿತೆ ಪಲ್ಲವ ರಾಜಕುಮಾರನನ್ನು ಪ್ರವಾಸಿಯಂತೆ ಅಲಿಸಿದ ಮಾಟಗಾತಿ ನಿನ್ನ ಮಗಳು ನೀನು ಅವಳ ತಾಯಿ ಕೇಳಬೇಕೆ ಅನ್ನುವುದಾದರೆ ನನ್ನನ್ನು ಅನ್ನಿ ಸುಮ್ಮನೆ ಅತ್ತೆ ಮನೆಯಲ್ಲಿರುವ ಅವಳನ್ನೇಕೆ ಅನ್ನುತ್ತೀರಿ ಅನ್ನುವುದು ಅದು ಶಂಕಳನ್ನು ಅನ್ನುವುದಲ್ಲ ಲಕ್ಷ್ಮಿಯ ಅದು ಹೊಗಳಿಕೆಯ ಮಾತು ಅವಳನ್ನು ಮಾಟಗಾತಿ ಎನ್ನುವುದು ಅವಳ ತಾಯಿ ಎಂದು ನನಗೆ ಹೇಳುವುದು ಹೊಗಳಿಕೆಯೇ ಶಂಕ ಬರಲಿ ಅವಳನ್ನೇ ಕೇಳುತ್ತೇನೆ ನಿಮ್ಮಷ್ಟೇ ಅವಳು ಅಲಂಕಾರ ಶಾಸ್ತ್ರ ಓದಿದಾಕಿ ಆಯಿತು ಒಪ್ಪಿದೆ ನಿನ್ನ ಮಗಳು ಪಂಡಿತೆ ನಿನ್ನು ನೀನು ಪರಮ ಪಂಡಿತ್ ನಿಮ್ಮ ಕುಡಿಗಳ್ನ ನೋಟದಲ್ಲಿ ಕೋಟಿ ಅಲಂಕಾರ ಶಾಸ್ತ್ರಕ್ಕೆ ಕೈ ಜೋಡಿಸಿ ನಿಂತಿವೆ ನಾಲಗೆಯಲ್ಲಿ ಸಕಲ ಶಸ್ತ್ರಾಗಾರವು ಮೃದುವಾಗಿ ಹೇಳಿ ಮಗುವಿಗೆ ಎಚ್ಚರವಾದೀತು ಹೆಂಡತಿಯನ್ನು ಹೊಗಳುವುದರಲ್ಲಿ ದೊರೆಗಳಿಗೆ ಹಗಲು ಹತ್ತಿರವಾಗುತ್ತಿರುವುದು ಮೊರೆತು ಹೋಯಿತೇನು ನೀನು ನನ್ನ ಬಳಿಯಲ್ಲಿದ್ದರೆ ಹಗಲೇನು ಈರುಳೇನು ಜಗತ್ತೇ ಮರೆತು ಹೋಗುತ್ತದೆ ದೇವಿ ಎಷ್ಟು ಬೇಗ ಮನದ ಚಿಂತೆಯನ್ನು ಹರಿಸಿದೆ ಮಲಗು ಲಕ್ಷ್ಮಿಯಾ ಮೈ ಬಳಲಿಸುವ ಕಾಲವಲ್ಲ ಇದು ಇನ್ನೊಬ್ಬರಿಗೆ ಉಪ್ ಮಾಡುವ ಉಪದೇಶವನ್ನು ತಾವು ಅನುಸರಿಸಬಹುದಲ್ಲವೇ ಪ್ರಭು ನಿಜ ದೇವಿ ನುಡಿದಂತೆ ನಡೆದಾಗಲೇ ಬದುಕು ಸಾರ್ಥಕ ಎಂದು ನುಡಿದು ನೃಪತಂಗ ದೇವ ಬಲಿತ ಈರುಳಿನ ಚಳಿ ಗಾಳಿಗೆ ಬರಿದಾಗಿ ಕೊರಗುವ ಶಯ್ಯದತ್ತ ನಡೆದರು ಮಹಾರಾಜ್ಞಿ ಮಾತ್ರ ನೋಡು ನೋಡುತ್ತಾ ಎದೆಯಾಳದಿಂದ ಸುಯಿದು ಬಂದ ನಿಟ್ಟುಸಿರು ತೊಟ್ಟಿಲನ್ನು ತುಂಬಿದ ಗಾಳಿಯಲ್ಲಿ ಬೆರೆಯಿತು ವಿಜಯೋತ್ಸವದ ದಿನವೇ ಜನಿಸಿದ ರಾಜಕುಮಾರನಿಗೆ ಆಶ್ಚರ್ಯಕರವಾದ ಆ ಘಟನೆಯ ನೆನಪಿಗೆಂಬಂತೆ ಅಕಾಲ ವರ್ಷನೆಂದು ಮಹಾರಾಜ್ಞಿಯವರ ಇಚ್ಛೆಯಂತೆ ಕೃಷ್ಣ ಎಂದು ನಾಮಕರಣವಾಯಿತು ಶುಕ್ಲ ಪಕ್ಷದ ಚಂದ್ರನಂತೆ ದಿನ ದಿನಕ್ಕೆ ವರ್ಧಿಸುವ ಮಗನ ಆಟ ಪಾಠ ನಲಿದ ಆಟಗಳಲ್ಲಿ ಮಹಾರಾಜ್ಞಿ ಆತನ ಜನ್ಮದಿನದಂದು ಮನದಲ್ಲಿ ಮೂಡಿದ ಮಗನ ಆಟ ಪಾಠ ನಲಿದ ಆಟಗಳಲ್ಲಿ ಮಹಾರಾಜ್ಞಿ ಆತನ ಜನ್ಮದಿನದಂದು ಮನದಲ್ಲಿ ಮೂಡಿದ ಮಗನ ಅಶುಭ ಶಂಕೆಯನ್ನು ಮರೆತು ಬಿಟ್ಟರು ಎಂದಾದರೂ ಒಮ್ಮೆ ನೆನಪಾದಾಗ ಮಗನ ಮುಗ್ಧ ಮನೋಹರ ಮಂಡಲವನ್ನು ನೋಡಿ ಛಿ ಹಾಗಾಗಲಾರದು ಗೋಲಯ ಬಟ್ಟರ ಲೆಕ್ಕಾಚಾರದಲ್ಲಿ ಏನು ತಪ್ಪಾಗಿರಬಹುದು ಎಂದುಕೊಳ್ಳುವರು ಒಂದು ಗಳಿಗೆ ಆ ಚಿಂತೆಯಿಂದ ನಸುಮಲಿನವಾದ ಮುಖ ಮಗನ ನಗೆಯ ಗಾಳಿ ಸೋಂಕಿ ಮತ್ತೆ ಶುಭ್ರ ಪ್ರಫುಲ್ಲವಾಗುವುದು ಮಳೆ ತೊಳೆದು ಹೂ ನೀಲಿಯಾದ ಬಾನಿನಂತೆ ಮರುಗಳಿಗೆಯಲ್ಲಿ ಮಗನ ಲಾಲನೆಯಲ್ಲಿ ನಿರತರಾಗುವರು ಕೃಷ್ಣನ ಸೇವೆ ಉಪಚಾರ ಅಲಂಕಾರದಲ್ಲಿ ಅವರಿಗೆ ಬಿಡುವೆ ಇಲ್ಲ ಎಷ್ಟು ಮಾಡಿದರೂ ಸಾಲದು ಮಹಾರಾಣಿಯವರಿಗೇನು ಅರಮನೆಯಲ್ಲಿ ಇರುವ ಎಲ್ಲರಿಗೂ ರಾಜಕುಮಾರ ಕಣ್ಣು ಬೊಮ್ಮೆ ಅವನ ಸೇವೆಗೆ ಎಲ್ಲರಿಗೂ ಆತುರ ಕೃಷ್ಣ ರಾಜಕುಮಾರನು ಎಂಬುದರಿಂದಲೇ ಅಷ್ಟು ಅಭಿಮಾನವಲ್ಲ ಅವನ ರೂಪ ಅಂತಹದ್ದು ಎಷ್ಟು ನೋಡಿದರೂ ಇನ್ನಷ್ಟು ನೋಡಬೇಕು ಎನ್ನಿಸುವಂತೆ ನೋಡಿದವರು ಎತ್ತಿ ಮುದ್ದಾಡಬೇಕು ಅನ್ನಿಸುವ ಸೌಂದರ್ಯ ಆ ಬಾಲರಾಜ ಪುತ್ರನದು ಆ ರೂಪಕ್ಕೆ ಮೆರಗು ಕೊಟ್ಟಂತೆ ಅವನ ಮಾತು ಆ ರೂಪ ನೋಡುತ್ತಾ ಅವನ ಮಾತು ಕೇಳುತ್ತಾ ಮಹಾರಾಣಿಯವರಿರಲಿ ದಾಸದಾಸಿಯರು ತಮ್ಮ ಕೆಲಸವನ್ನು ಮರೆತು ನಿಲ್ಲುವರು ಕೃಷ್ಣ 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 ಮಹಾರಾಣಿಯರ ಬಾಳಬಾನನ್ನು ಆ ಬೆಳದಿಂಗಳ ಬೆಳಕು ಕವಿದು ಬೇರಾವುದು ಕಾಣದು ಅದರಲ್ಲಿ ಅವನ ಆಟ ಪಾಠಗಳನ್ನು ಎಷ್ಟು ಬಣ್ಣಿಸಿದರೂ ತೀರದು ಪತಿಯ ಮುಂದೆ ಒಮ್ಮೊಮ್ಮೆ ಆ ವರ್ಣನೆಯ ಉತ್ಸಾಹದಲ್ಲಿ ತಾವು ವಯಸ್ಸಾದವರು ಎನ್ನುವುದನ್ನು ಮರೆತು ಮಗುವಿನ ಮುಗ್ಧ ರೀತಿಯಲ್ಲಿಯೇ ತೊದ್ದಲು ನುಡಿಯಲ್ಲಿಯೇ ತಾವು ಮಾತನಾಡಿ ನಿಮ್ಮ ಕುಮಾರ ಹೀಗೆ ಮಾತನಾಡಿದ ಎನ್ನುವರು ಅದನ್ನು ಕೇಳಿ ಚಕ್ರವರ್ತಿಗೆ ನಗು ಬರುವುದು ಮಗನಿಗೇನು ಶೈಶವ ಆದರೆ ಅವನ ಶೈಶವದ ಸೋಂಕು ನಿನಗೂ ಸೋಂಕಿದಂತಿದೆ ಲಕ್ಷ್ಮಿಯ ಹೀಗೆ ನಿನ್ನ ವಯಸ್ಸು ಹಿಂದೆ ಸರಿಯುತ್ತಾ ಹೋದರೆ ಮಗನು ಮಗನ ಜೊತೆಗೆ ನಿನಗೂ ತೊಟ್ಟಿಲು ಕಟ್ಟಿಸಬೇಕಾಗುವುದೇನೋ ಎಂದು ನಗೆಯಾಡುವರು ಆ ರಾಣಿಯ ಮುಖದ ಮೇಲೆ ಅರುಣೋದಯದ ಕಾಂತಿ ಮೂಡಿಸಿ ಇನ್ನೊಮ್ಮೆ ಈ ಮಮತೆ ಅತಿಯಾಯಿತೇನೋ ಎನಿಸಿ ಯಾವುದನ್ನು ಇಷ್ಟು ಅತಿಯಾಗಿ ಹಚ್ಚಿಕೊಳ್ಳಬಾರದು ಲಕ್ಷ್ಮಿಯಾ ಅತಿ ಯಾವ ಸಂದರ್ಭಕ್ಕೂ ಒಳಿತಲ್ಲ ಎನ್ನುವರು ನಮಗೇನು ಅತಿ ಇರುವುದು ಇರುವುದು ಒಬ್ಬ ಮಗ ಅವನಿಗೆ ಅಕ್ಕರೆ ಮಾಡುವುದು ಅತಿಯೇ ಮಹಾರಾಜರು ತಮ್ಮ ಉತ್ಸಾಹದಲ್ಲಿ ಬೆರೆಯದುದನ್ನು ಕಂಡು ಮಹಾರಾಣಿ ಅಹದೋ ಅಲ್ಲವೋ ಅನ್ನುವಷ್ಟು ಅಸಮಾಧಾನದ ಧ್ವನಿಯಲ್ಲಿ ಹೇಳುವರು ಹಾಗಲ್ಲ ಲಕ್ಷ್ಮಿಯ ತಾಯಿ ಮಗನ ವಿಷಯದಲ್ಲಿ ಮಮತೆ ತಾಳುವುದು ತಪ್ಪಲ್ಲವ ಮಮತೆ ತಾಳುವುದು ತಪ್ಪಲ್ಲವಾದರೂ ಅದನ್ನು ವ್ಯಕ್ತಪಡಿಸುವಾಗ ಸಂಯಮ ಬೇಕು ಸಂಯಮ ನೀವು ಶ್ರವಣರ ಶಿಷ್ಯರಾಗಿ ಬೆಳೆದುದರ ಫಲ ಇದು ಹಾಗಲ್ಲ ದೇವಿ ಹೂವಿನ ಗಿಡದ ಮೇಲೆ ಪ್ರೀತಿ ಇರಬೇಕು ನಿಜ ಹಾಗೆಂದು ಹೆಚ್ಚಾಗಿ ನೀರು ಗೊಬ್ಬರ ಹಾಕಿದರೆ ಗಿಡ ಉಳಿದೀತೆ ಮಕ್ಕಳು ಗಿಡದ ಹಾಗೆ ಕಾಪಾಡುವಾಗ ಮಮತೆ ಬೇಕು ಪ್ರೀತಿಸುವಾಗ ಸಂಯಮ ಬೇಕು ನಿನಗಿರುವಷ್ಟೇ ಪ್ರೀತಿ ನನಗೂ ಇಲ್ಲವೇ ಅವನ ಮೇಲೆ ನಿಜ ಹೇಳಲಿ ಹೇಳು ಲಕ್ಷ್ಮಿಯ ರಾಜ್ಯದ ಮೇಲಿರುವಷ್ಟು ಪ್ರೀತಿ ನಿಮಗೆ ನಿಮ್ಮ ಮಗನ ಮೇಲೂ ಇಲ್ಲ ನನ್ನ ಮೇಲೂ ಇಲ್ಲ ಮೂರು ಹೊತ್ತು ಅದರ ಚಿಂತೆಯೇ ಆಗಿದೆ ನಿಮಗೆ ಈಚೀಚೆಗಂತೂ ಇದ್ದದ್ದು ಹೆಚ್ಚಾಗಿದೆ ಆ ರಾಜ್ಯದ ಚಿಂತೆ ಸಚಿವರು ಸಾಮಂತರು ಯಾರೂ ಇಲ್ಲದ ಹಾಗೆ ದುಡಿಯುತ್ತಿದ್ದೀರಿ ಅಂತಪುರಕ್ಕೆ ಬಂದಾಗಲೇ ನಮ್ಮ ನೆನಪು ಸಚಿವರು ಸಾಮಂತರು ಇಲ್ಲವೆಂದಲ್ಲ ಲಕ್ಷ್ಮಿಯ ಅವರಿರುವುದು ದೊರೆ ಎಲ್ಲ ಭಾರವನ್ನು ಅವರ ಮೇಲೆ ಹಾಕಿ ನಿಶ್ಚಿಂತವಾಗಿ ಅಂತಪುರ ಅಂತಪುರದಲ್ಲಿ ಮಲಗಲು ಎಂದಲ್ಲ ಹಾಗೆ ಎಲ್ಲಾ ಕಾರ್ಯಗಳನ್ನು ಅವರೇ ಮಾಡುವುದಾಗಿದ್ದರೆ ಅರಸು ಎಂದೇಕೆ ಬೇಕಿತ್ತು ಹೇಳು ಅರಸು ಬರೀ ಸಿಂಹಾಸನಕ್ಕೆ ಭಾರವಾದ ಉತ್ಸವ ಮೂರ್ತಿಯೇ ಹಾಗೆಂದುಕೊಂಡೆ ಎಷ್ಟೋ ರಾಜ್ಯಗಳು ಹೆಸರಿಲ್ಲದಾಗಿ ಹೋದು ಪ್ರತಿಹಾರ ರಾಮಭದ್ರ ದೇವನ ಕಥೆಯನ್ನು ನಿನಗೆ ಗೊತ್ತಿಲ್ಲವೇ ನಿಜ ರಾಮಭದ್ರ ದೇವನ ವಿಷಯ ಮಹಾರಾಣಿಗೆ ತಿಳಿದಿತ್ತು ಕೇತಕಿ ಎನ್ನುವ ವೇಷ್ಯ ಬೇಟದಲ್ಲಿ ಮೈಮರೆತು ಪ್ರತಿಹಾರ ರಾಜ್ಯವನ್ನು ಶತ್ರುಗಳ ಪಾಲಿಗೆ ಸುಲಭವಾಗಿ ಬೇಟೆ ಮಾಡಿದ ರಾಮಭದ್ರ ದೇವನನ್ನು ಕಡೆಗೆ ಅವನ ಮಗ ಮಿಹಿರ ಭೋಜನೆ ನಿಗ್ರಹಿಸಿ ರಾಜ್ಯ ಸೂತ್ರವನ್ನು ಲಕ್ಷ್ಮಿಗೆ ಗೊತ್ತಿತ್ತು ನಮ್ಮ ರಾಜ್ಯವು ಹಾಗಾಗಬೇಕೆ ಲಕ್ಷ್ಮಿಯ ಅಪ್ಪಾಜಿ ನನ್ನ ನೆತ್ತಿಯ ಮೇಲೆ ಬಹುದೊಡ್ಡ ಭಾರ ಹೊರಿಸಿ ಹೋಗಿದ್ದಾರೆ ಈ ರಾಜ್ಯವನ್ನು ಕಾಪಾಡಿ ಉಳಿಸುತ್ತೇನೆಂದು ಜಿನಸೇನಾಚಾರ್ಯರಿಗೆ ಚಿಕ್ಕಪ್ಪ ಕರ್ಕ ಸುವರ್ಣ ವರ್ಷರಿಗೆ ಆಚಾರ್ಯ ಪಾತಾಳಮಲ್ಲರಿಗೆ ಸಿಂಹಾಸನವನ್ನು ಮಾತು ಕೊಟ್ಟಿದ್ದು ನಿನಗೆ ನೆನಪಿರಬೇಕು ಲಕ್ಷ್ಮಿಯಾ ನಿನ್ನ ಮಗನೇ ನಾಳೆ ಎಂತಹ ಎಂದು ಮೂಗು ಮುರಿಯದಿರಲೆಂದು ಇಷ್ಟು ಎಚ್ಚರ ವಹಿಸಬೇಕಾಗಿದೆ ಈಗಂತೂ ಮೈಯೆಲ್ಲ ಕಣ್ಣಾಗಿದ್ದರೂ ಸಾಲದು ಅದಕ್ಕೆ ಬೇಡವೆನ್ನುತ್ತೇನೆ ಪ್ರಭು ಆದರೆ ಸದಾ ಚಿಂತೆಯೇ ಆದರೆ ಹೇಗೆ ಅದಕ್ಕೆ ಚಿಂತೆ ಮಾಡಿದಷ್ಟು ಸಾಲದು ದೇವಿ ಹಾಗೆಂದು ನಿನಗೆ ನಮ್ಮ ಮೇಲೆ ಅಸಮಾಧಾನ ಅಸಮಾಧಾನವೇ ಇಲ್ಲ ಪ್ರಭು ಎಲ್ಲರ ಭಾರ ಹೊತ್ತವರು ನೀವು ನಮ್ಮನ್ನು ಮರೆಯಬೇಡಿ ಎಂದು ಬೇಡಿಕೆ ಅಷ್ಟೆ ನಿನ್ನನ್ನು ಮರೆತಿರುವುದು ಸಾಧ್ಯವೇ ಲಕ್ಷ್ಮಿಯ ನಿನ್ನ ನೆನಪೇ ನನಗೆ ಈ ಭಾರವನ್ನು ಹೊರಲು ಕೊಟ್ಟಿರುವ ಶಕ್ತಿ ಒಂದು ಕಡೆ ನೀನು ಇನ್ನೊಂದು ಕಡೆಗೆ ರಾಜ್ಯ ಈ ಎರಡು ಊರು ಗೋಲು ಹಿಡಿದು ಬಾಳ ಸೇತುವೆಯ ಮೇಲೆ ನಡೆಯುತ್ತಿದ್ದೇನೆ ಲಕ್ಷ್ಮಿಯ ಇದರಲ್ಲಿ ಯಾವುದಕ್ಕೆ ಚ್ಯುತಿ ಬಂದರೂ ನಾನು ಹೇಳವ ಮಹಾರಾಜರು ತಮ್ಮ ನೆತ್ತಿಯನ್ನು ನೇವರಿಸಿ ಆಡಿದ ಮಾತು ಕೇಳಿ ಮಹಾರಾಣಿಯ ಹೃದಯ ಅಭಿಮಾನದಿಂದ ತುಂಬಿ ಬಂತು ನಿಮ್ಮ ಮಗ ನಿಮ್ಮ ಹಾಗೆ ಆದರೆ ಸಾಕು ಎಂದು ದೊರೆಯ ಮೇಲಿನ ಪ್ರೀತಿಯನ್ನು ಸೂಚಿಸಿದರು ನನ್ನ ಹಾಗಲ್ಲವಾದರೆ ಹೋಗಲಿ ನಿನ್ನ ಹಾಗಾದರೂ ಆಗುವಂತೆ ಬೆಳೆಸು ಲಕ್ಷ್ಮಿಯ ಹಾಗೆಂದು ಆ ಭಾರ ನನ್ನ ಮೇಲೆ ಹಾಕಿ ನೀವು ಅವನನ್ನು ಮರೆತೇ ಬಿಡುತ್ತೀರಿ ಹ್ಮ್ ಹ್ಮ್ ಅದು ನಿನ್ನ ರಕ್ಷಣೆಗೊಪ್ಪಿಸಿದ ಮೇಲೆ ನನಗೇನು ಚಿಂತೆ ಲಕ್ಷ್ಮಿಯ ನಿನ್ನ ಪ್ರೀತಿಯ ಕಣ್ಣಿನ ರಕ್ಷೆ ಇರುವುದಕ್ಕೆ ಬೇರಾವ ರಕ್ಷೆಯೂ ಬೇಕಿಲ್ಲ ಆದರೆ ನನಗೆ ನಿಮ್ಮ ಪ್ರೀತಿಯ ರಕ್ಷೆ ಬೇಕು ಅದು ಎಂದು ನಿನ್ನದೇ ಆದರೆ ನಿನ್ನ ಪ್ರೇಮವನ್ನೆಲ್ಲ ಮಗನೇ ದಾರಿ ಎರೆದು ಬಿಡು ಬಿಡಬೇಡ ನಮಗೂ ಅಷ್ಟು ಇರಲಿ ನೀವು ನಮ್ಮನ್ನು ಮರೆಯದಿದ್ದರೆ ಮರೆಯುವುದಿಲ್ಲ ಲಕ್ಷ್ಮಿಯ ಎಂದರು ಚಕ್ರವರ್ತಿ ಆದರೆ ದಿನ ದಿನಕ್ಕೆ ದಿಗಂತದಲ್ಲಿ ಕಾರ್ಮೋಡ ಕವಿಯುತ್ತಿರುವ ರಾಜ್ಯದ ಚಿಂತೆಯಲ್ಲಿ ಚಕ್ರವರ್ತಿಗಳಿಗೆ ಬೇರಾವ ನೆನಪು ಉಳಿಯುವುದು ಕಷ್ಟವಾಗಿತ್ತು ಇನ್ನು ಮುಂದಿನ ಭಾಗ ಮುಂದಿನ ಆ ಬಾರಿ ಕೇಳೋಣ ಅಲ್ಲಿಯವರೆಗೆ ಪ್ರೀತಿಯ ನಮಸ್ಕಾರ ವಾಸವಿ ಸಾಹಿತ್ಯ ಕಲಾವೇದಿಕೆ ಸುಳ್ಯ